ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಯಾಗಿ ಬಂದ ಮೇಲೆ ಓಬಿಸಿಗೆ 400 ಕೋಟಿ ಮೀಸಲಿಟ್ಟಿದ್ದಾರೆ ಎಂದು ಸೊರಬ ಶಾಸಕ ಕುಮಾರ್ ಬಂಗಾರಪ್ಪ ಹೇಳಿದರು. ಸೊರಬ ತಾಲೂಕು ಬಿಜೆಪಿ ಹಿಂದುಳಿದ ಮೋರ್ಚಾದ ಕಾರ್ಯಕಾರಿಣಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಬಿಜೆಪಿ ಪಕ್ಷವು ಪ್ರಣಾಳಿಕೆಯಲ್ಲಿ ನೀಡಿದಂತಹ ಎಲ್ಲ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೇವೆ. ಎಲ್ಲ ಸಮುದಾಯಗಳ ಅಭಿವೃದ್ಧಿಗೆ ಬಿಜೆಪಿ ಕೆಲಸ ಮಾಡ್ತಾ ಇದೆ. ಇನ್ನು ಬಗರ್ ಹುಕುಂ ವಿಚಾರವಾಗಿ ವಿಪಕ್ಷಗಳು ಪ್ರಜ್ಞಾಹೀನ ಸ್ಥಿತಿಯನ್ನ ತಲುಪಿವೆ. ಬಗರ್ ಹುಕುಂ ಲೂಟಿ ಮಾಡಿದ ಅವರನ್ನ ಇದೇ ಹಿಂದುಳಿದ ವರ್ಗ ಮನೆಗೆ ಕಳುಹಿಸಿದೆ ಎಂದರು. ಅದೇ ರೀತಿಯ ಕೆಲಸವನ್ನು ಇಲ್ಲಿ ಮಾಡಕ್ಕೆ ಸಾಧ್ಯ ಆಗತ್ತಾ? ಮಾಡೋದಕ್ಕೆ ಆಗಲ್ಲ. ಇಡೀ ಬಜೆಟ್ ಎಲ್ಲ ಇಲ್ಲೇ ಕೊಡಬೇಕಾಗತ್ತೆ, ಆಗೋದಿಲ್ಲ. ಹಾಗಾಗಿ ಹಿಂದುಳಿದ ವರ್ಗದ ಈ ಒಂದು ವ್ಯವಸ್ಥೆಯಲ್ಲಿ ನಮಗೆ ಆರ್ಥಿಕವಾಗಿ ಬಲ ತರತಕ್ಕಂತ ಕಾರ್ಯಕ್ರಮಗಳೇನಿದೆ, ಅದರಲ್ಲೂ ವಿಶೇಷವಾಗಿ ಗಣಿಗಾರ ಹೋರಾಟ ಬಗರುಕು ಎಲ್ಲರೂ ಮಾತನಾಡ್ತಕ್ಕಂಥದ್ದೇ ಬಗರುಕು. ನಮ್ಮ ಕ್ಷೇತ್ರದಲ್ಲೂ ಬಗರುಕು ಅವ್ರು ಬಂದು ಉದ್ಯೋಗಸ್ಥರು ಮಾತನಾಡ್ತಕ್ಕಂಥದ್ದು ಬಗರುಕು. ಪ್ರಧಾನಿಗೆ ಬಹಳಷ್ಟು ಇವತ್ತು ಅವರು ಪ್ರಜ್ಞಾಹೀನ ಪರಿಸ್ಥಿತಿಯನ್ನ ತಲುಪಿದ್ದಾರೆ. ಯಾಕಂದ್ರೆ ಬಗರುಕುಂಬ್ರೆ ಯಾವತ್ತು ಲೂಟಿ ಮಾಡಿ ಇದೇ ಹಿಂದುಳಿದ ವರ್ಗ ಇದೇ ಜನ ರೈತ ವರ್ಗ ಅವರಿಗೆ ಮನೆ ಕಳಿಸ್ತಕ್ಕಂಥ ಕೆಲಸ ಏನು ಮಾಡ್ತು ಇವರಿಗೆ ಸಬ್ಜೆಕ್ಟ್ ಆಯ್ತು. ಯಾಕಂದ್ರೆ ಈ 4.5 ವರ್ಷದಲ್ಲಿ ಯಾವ ಯಾವ ಮಾತುಗಳನ್ನ ಬಿಜೆಪಿ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಇಟ್ಟು ರಾಜ್ಯ ಮಟ್ಟದಲ್ಲಿ ಆಶ್ವಾಸನೆ ಕೊಟ್ಟಿದ್ವು, ಅಥವಾ ತಾಲೂಕಾ ಮಟ್ಟದಲ್ಲಿ ನಾವು ಕಾರ್ಯಕ್ರಮ ಕೊಟ್ಟಿದ್ವು, ಶಿಲ್ಪಾವಯಸಿ ಮತ್ತು ಚಾಚೂ ತಪ್ಪದೆ ನಾವೆಲ್ಲರೂ ಕೂಡ ಮಾಡ್ತಾ ಬಂದಿದ್ವಿ. ಆ ಕಾರಣಕ್ಕೋಸ್ಕರ ನಿಮಗೂ ಕೂಡ ಧ್ವನಿ ಇದೆ, ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಅಂತ ಹೇಳಿದ್ವಿ. ಸೊ ಎಲ್ಲ ಬ್ಯಾಕ್ವರ್ಡ್ ಕ್ಲಾಸಸ್ ಈಗ ಸಮುದಾಯಕ್ಕೆ ನೀವು ಸಮುದಾಯ ಭವನವನ್ನು ಕೊಡ್ತಾ ಇದ್ದೀವಿ. ಮಡಿವಾಳಿ ಕೊಟ್ಟಿದ್ದೀರಾ? ಮಡಿವಾಳಿ ಕೊಟ್ಟಿದ್ರು. ಉಪ್ಪಾರಿ ಕೊಟ್ಟಿದ್ದೀರಾ? ಉಪ್ಪಾರಿ ಕೊಟ್ಟಿದ್ರು. ನಿಮಗೆ ಗುರುಗ್ರಿ ಕೊಟ್ಟಿದ್ದೀರಾ? ಕೊಡಿದ್ರೆ ಅತಿ ಸಣ್ಣ ಸಮುದಾಯ ಕೊಟ್ಟಿದ್ದೀರಾ? ಗಂಗಾಮತ ಕೊಟ್ಟಿದ್ದೀರಾ? ಗಂಗಾಮತ ಕೊಟ್ಟಿದ್ದೀರಿ. ಸೊ ನೀವು ಎಲ್ಲೇ ಹೋದರೂ ಕೂಡ ಸಮಾಜಗಳನ್ನ ಎತ್ತಿರುವಂತಹ ಸಂದರ್ಭದಲ್ಲಿ ಬಿಜೆಪಿ ಪಕ್ಷ ನಾವು ಕಾರ್ಯಕ್ರಮಗಳನ್ನು ಮಾಡಿ ಬಂದು ನಿಂತಿದ್ದೀವಿ ಅಂತ ಹೇಳತಕ್ಕಂಥ ಶಕ್ತಿಯನ್ನು ನೀವು ಮಾಡಬೇಕು. ಬಹಳ ಸುಲಭವಾಗಿ ಸುಲಭವಾಗಿ ಹೇಳಬಹುದು. ಸೊ ರಕ್ಷೆ ಕೊಟ್ಟಿದ್ದ ಯಾವುದೋ ಒಬ್ಬ ರೈತನಿಗೆ ನೀವು ಬರೀ ನೀವು ನಮ್ಮ ಸಮಾಜದವರು ಅಂತ ಹೇಳಿಬಿಟ್ಟು ನೀವು ಅವ್ರನ್ನ ಹೊರಗಡೆ ಹಾಕಿದ್ರು. ಆ ತರದ ಕೆಲಸಗಳನ್ನ ಎಲ್ಲೂ ಕೂಡ ಸಭಾ ಕ್ಷೇತ್ರದಲ್ಲಿ ಮಾಡೇ ಇಲ್ಲ. ಕೆಲವು ಸಂದರ್ಭಗಳಾಗಿದ್ದಾವೆ, ಕೆಲವು ಅಧಿಕಾರಿಗಳನ್ನ ನಾವೆಲ್ಲರೂ ಕೂಡ ಇವನು ಕಾಡು ಇಟ್ಟಿದ್ದಲ್ಲಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವನ ತಂದಾಕಿರ್ತಕ್ಕಂಥ ಸಂದರ್ಭ ಇದೆ. ಆದರೆ ಜಾತಿ ಕಟ್ಟದವರಿದ್ದಾರೆ, ಜಾತಿ ಕಟ್ಟದವರಿದ್ದಾರೆ, ಕಟ್ಟಕ್ಕೂ ನಡೀತಾರೆ. ಈ ಸಂದರ್ಭಕ್ಕೂ ಕೂಡ ನಡೀತದೆ. ಬಟ್ ಆಡಳಿತವನ್ನ ಆಡಳಿತದ ದೃಷ್ಟಿಯಿಂದನೇ ನೋಡಿದೆ ಅನ್ನೋದನ್ನ ಸೊರಬಾ ಕ್ಷೇತ್ರದಲ್ಲಿ ಮಾತ್ರ ಕಲಿಯಕ್ಕೆ ಸಾಧ್ಯ ಅನ್ನೋದನ್ನ ನಾವು ಸಾಬೀತುಪಡಿಸ್ತಾ ಬಂದಿದ್ದೀವಿ. ನೀವು ಯಾರು ಕೂಡ ನಾವು ಅವ್ರನ್ನ ಇವ್ರನ್ನ ಜಾತಿ ಇದ್ರ ಮೇಲೆ ನಾವು ಆಡಳಿತದಲ್ಲಿ ನೋಡೋದಿಲ್ಲ. ಮತ್ತು ಯಾವ ವಾದವನ್ನು ನಾವು ಇಟ್ಕೊಂಡು ಬರ್ತೀವೋ ಅದು ಪ್ರತಿ ನಮಗೆ ಸಭೆಗೆ ಮಾತ್ರ ಸೀಮಿತವಾಗಿ ಬಂತು. ಸಭೆಯಿಂದ ಬಂದ ಮೇಲೆ ಆ ಅಧಿಕಾರಿಗಳ ಸ್ನೇಹಿತರಾಗಿ ನಾವೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಹೋಗಿ. ಯಾರು ಕೂಡ ವೇಷ್ಟ ಮನೋಭಾವನೆಯಲ್ಲಿ ನಾವು ಸೊರಬ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಆಡಳಿತ ಮಾಡಕ್ಕೆ ಹೋಗಿಲ್ಲ, ಆಡಳಿತ ಮಾಡಿಲ್ಲ.